ದಿನದ ಆರಂಭ, ಪ್ರಕೃತಿ, ಒಳ್ಳೆಯ ಗಾಳಿ, ಪರಿಸರನೊಡನೆ ಮಾತನಾಡಲು ಹೊರಟೆ. ನೋಡಿ, ಇದು ಮೌಢ್ಯ ಅಂತಿರೋ, ಮೂಢತನ ಅಂತಿರೋ, ಇದಕ್ಕೇನು ಹೇಳಬೇಕು? ಎರಡು ತೆಂಗಿನಕಾಯಿ, ಕೋಳಿ ಮೊಟ್ಟೆ, ಅಲ್ಲಿ ನೋಡಿ ಛಿದ್ರ ಛಿದ್ರ ರೋಡಲ್ಲಿ, ಇಲ್ಲಿ ನಿಂಬೆಹಣ್ಣು ಬೇರೆ. ಪ್ರಕೃತಿಲಿ ಈ ಥರ ಎಲ್ಲ ಮಾಡ್ತಾ ಇದ್ರೆ ನಾವು ಚಿಕ್ಕ ಮಕ್ಕಳ ಮನಸ್ಸಿಗೆ ಎಷ್ಟೆಲ್ಲ ಇದು ಆಘಾತಕಾರಿ ಪರಿಣಾಮ ಬೀರುತ್ತನ್ನೋದು ಸಾಮಾನ್ಯ ಜ್ಞಾನ ಬೇಡೇನ್ರಿ ಜನರಿಗೆ. ಇದನ್ನು ನೋಡಿದ ತಕ್ಷಣವೇ ಅಹೋರಾತ್ರ ನಮ್ಮ ಮಾತುಗಳು ನೆನಪಾಯಿತು ನನಗೆ. ಮೂಢನಂಬಿಕೆ ಮೂಢಾಚಾರಗಳಿಂದ ಸ್ವಚ್ಛಗೊಳಿಸಲು ಹೊರಟಿದ್ದಾನೆ ಅಹೋರಾತ್ರ. ಬದುಕಿದಂತೆ ಬರದ, ಬರದಂತೆ ಬದುಕಿದ ಅಹೋರಾತ್ರನ ಸಾಲುಗಳು ನೆನಪಾಯಿತು. ಮೂಢನಂಬಿಕೆಯಿಂದ ನಂಬದಿರಿ ದೇವರ, ಮೂಢನಂಬಿಕೆಯಿಂದ ನಂಬದಿರಿ ದೇವರ, ಮೂಢರಾಗಿರಿ ಸಾಕು ಅವ ನಿಮ್ಮ ನಂಬುವ, ಅವನನ್ನು ತಲುಪಲು ದಲ್ಲಾಳಿ ಬೇಕಿಲ್ಲ. ಎಂಥ ಅದ್ಭುತ! ಅವನನ್ನು ತಲುಪಲು ದಲ್ಲಾಳಿ ಬೇಕಿಲ್ಲ, ಅವ ನಿಮ್ಮ ತಲುಪಲು ಶುಲ್ಕ ನಿಮ್ಮ ಕಾಯಕ, ಅವ ನಿಮ್ಮ ತಲುಪಲು ಶುಲ್ಕ ನಿಮ್ಮ ಕಾಯಕ. ಎಂಥ ಅದ್ಭುತ ಸಾಲುಗಳು! ಇಂತಹ ಸಾಲುಗಳು ಬರೆದ ಸಾಹಿತ್ಯ ಸುಮ್ಮನಾಗಲಿಲ್ಲ. ಸಾಮಾಜಿಕ ಜಾಲತಾಣಗಳಲ್ಲಿ ಮಾಯಾ ಮಾಟ, ಮಂತ್ರ ತಂತ್ರ, ಕುತಂತ್ರ, ಸ್ತ್ರೀ ವಶೀಕರಣ, ಪುರುಷ ವಶೀಕರಣ ವಿರುದ್ಧ ತೊಡೆತಟ್ಟಿ ನಿಂತಿದ್ದಾನೆ, ಸಮರ ಸಾರಿದ್ದಾನೆ, ಮಾಯಾ ಮಾಟ ಮಂತ್ರಗಳಿಂದ ಮುಕ್ತಗೊಳಿಸಲು ಹೊರಟಿದ್ದಾನೆ ಈ ಅಹೋರಾತ್ರ. ಇಂತಹ ಸಾಮಾಜಿಕ ಚಿಂತಕರು, ಸಾಹಿತಿಗಳು ನಮ್ಮೊಡನೆ ಇದ್ದಾರೆ. ಹೇಳಿ ಎದ್ದೇಳಿ ಯುವಕರೇ, ಇಂತಹ ಕೃತಿಯ ಕಂಡಲ್ಲಿ ಖಂಡಿಸೋಣ. ಇನ್ನಾದರೂ ನಮ್ಮ ಸುತ್ತಮುತ್ತಲಿನ ವಾತಾವರಣ ನಮ್ಮನ್ನು ನಾವು ರಕ್ಷಿಸಿಕೊಳ್ಳೋಣ.